ಆ ಶಾಂತಿ ಮಧುರಾತಿ ಮಧುರ ಮಕ್ಕಳೇ, ಬಹುಕಾಲದ ನಂತರ ಮತ್ತೆ ಭೇಟಿಯಾದಿರಿ. ತಂದೆಯ ಮಡಿಲಲ್ಲಿ ಶಾಂತಿಯ ಸನ್ನಿಧಿಯಲ್ಲಿ. ಮಧುರ ಮಕ್ಕಳೇ ಎಚ್ಚರವಾಗಿರಿ, ದೇಹಾಭಿಮಾನ ಬೀಜ ಬಿತ್ತಬೇಡಿ. ಪಾಪಗಳಿಂದ ಹಗುರರಾಗಿರಿ, ತಂದೆಗೆ ಸತ್ಯ ಹೇಳಿ ಮುಕ್ತರಾಗಿರಿ. ಯೋಗ ಬಲದಿಂದ ಪಾವನರಾಗಿರಿ, ತಂದೆಯ ನೆನಪೇ ನಿಮ್ಮ ರಕ್ಷೆ. ಮನ್ಮನಾಭವ ಈ ಒಂದೇ ಮಂತ್ರ ಜೀವನದ ಪರಮ ರಕ್ಷೆ. ಸಂಗಮಯುಗವಿದು ಅಪರೂಪ, ಭಾಗ್ಯವಂತರಾದೆವು ನಾವು. ಪ್ರಜಾಪಿತ ಬ್ರಹ್ಮನ ಮಕ್ಕಳಾಗಿ ಪರಮಪಿತನನ್ನು ಕಂಡೆವು ನಾವು. ಲೌಕಿಕ ತಂದೆ ಹದ್ದಿನವನು, ಪಾರಲೌಕಿಕ ತಂದೆ ಬೇಹದ್ದು. ಅವರಿಂದ ಸಿಗುವ ಸುಖವು ಅಂತ್ಯವಿಲ್ಲದ ಅನಂತ ಸುಖದು. ಮಧುರ ಮಕ್ಕಳೇ ಎಚ್ಚರವಾಗಿರಿ, ದೇಹಾಭಿಮಾನವೇ ಬೀಜವಾಯ್ತು, ಅದರಿಂದಲೇ ವಿಕಾರ ವೃಕ್ಷ. ಕಾಮಕ್ರೋಧಗಳ ವಿಷಫಲ, ಇಡೀ ಜಗತ್ತೇ ಆಗಿದೆ ದುರ್ದಶ. ತಂದೆ ಹೇಳ್ತಾರೆ ನಿಲ್ಲಿಸಿ ಮಕ್ಕಳೇ, ಈ ಬೀಜವನ್ನು ಬಿತ್ತಬೇಡಿ. ಆತ್ಮಭಾವದಲ್ಲಿ ಸ್ಥಿರರಾಗಿ ಪಾವನ ಲೋಕಕ್ಕೆ ನಡೆದು ಹೋಗಿ. ತಪ್ಪು ಮಾಡಿದರೆ ಮುಚ್ಚಿಡಬೇಡಿ, ತಂದೆಗೆ ಬರೆದು ತಿಳಿಸಿ. ಸತ್ಯ ಹೇಳಿದರೆ ಹಗುರವಾಗುತ್ತದೆ, ಅರ್ಧ ಪಾಪವೇ ಕರಗುತ್ತದೆ ನೋಡಿ. ಪ್ರತಿದಿನ ಚಾರ್ ಪರಿಶೀಲಿಸಿ, ನಾನು ಏನು ಮಾಡಿದೆನು ಇಂದು. ಮನ ವಚನ ಕರ್ಮ ಶುದ್ಧವೋ, ತಂದೆಯ ಮುಂದೆ ನಿಲ್ಲಿಸಿ ನೋಡು. ಯೋಗ ಬಲದಿಂದ ಪಾವನರಾಗಿರಿ, ನಾವು ಬ್ರಾಹ್ಮಣರು ಅತಿ ಶ್ರೇಷ್ಠರು. ದೇವತೆಗಳಾಗುವ ದಾರಿದು, ಮುಳ್ಳಿನಿಂದ ಹೂಗಳಾಗುವ ಪಥ. ತಂದೆಯೇ ತೋರಿದ ಮಾರ್ಗ ಇದು. ಸಹೋದರ ಸಹೋದರಿ ಭಾವದಲ್ಲಿ ಪವಿತ್ರ ದೃಷ್ಟಿ ಇರಲಿ ಸದಾ. ವಿಕಾರಗಳೆಂದರೆ ವಿಷವಾಗಿವೆ, ಅವುಗಳಿಂದ ದೂರವಿರೋಣ ಸದಾ. ಜ್ಞಾನವೇ ಬೆಳಕು, ಯೋಗವೇ ಶಕ್ತಿ, ಇವೆರಡೆ ಜೀವನದ ರಥ. ತಂದೆಯ ಸ್ಮೃತಿಯಲ್ಲಿ ಇರುವವನು, ಅವನೇ ನಿಜವಾದ ಯೋಧ. ವಿಶ್ವದ ಮೊದಲ ಗುರು ಶಿವ ಬಾಬಾ ನಮಗೆ ಕಲಿಸುವ ರಾಜಯೋಗ. ಈ ಯೋಗದಿಂದಲೇ ಬದಲಾಗುವ ಪತಿತ ಲೋಕದಿಂದ ಸ್ವರ್ಗಲೋಕ. ಮನ್ಮನಾಭವ ತಂದೆಯ ನೆನಪು, ಇದೇ ಜೀವನದ ಸಾರ್ಥಕ್ಯ. ಒಮ್ಮೆ ನೆನೆದರೆ ಶಾಶ್ವತ ಲಾಭ, ತಂದೆಯ ಪ್ರೀತಿ ಅಪಾರ ವ್ಯಾಖ್ಯ. ಈಗ ಸಮಯ ಬಂದಿದೆ ಮಕ್ಕಳೇ, ಕರ್ಮಾತೀತರಾಗುವ ಕ್ಷಣ. ಸೂಕ್ಷ್ಮ ತಪ್ಪನು ದೊಡ್ಡದಾಗಿ ನೋಡಿ, ಸಂಪೂರ್ಣತೆಗೆ ಇಡಿ ಹೆಜ್ಜೆ ದೂರ. ಬಂಧನ ಮುಕ್ತ ಜೀವನ್ ಮುಕ್ತ, ಇದೇ ನಿಜವಾದ ಸ್ವಾತಂತ್ರ್ಯ. ದೇಹ ಭಾವ ಮರೆತು ನಿಲ್ಲುವವನು, ಅವನೇ ಪರಮ ವಿಜಯಾತ್ಮ. ಬೇಹದ್ದಿನ ಸ್ಥಿತಿಯಲ್ಲಿ ಸ್ಥಿರರಾಗಿ, ತಂದೆಯ ಪ್ರೀತಿ ಹೊತ್ತುಕೊಂಡು ಸಂಪೂರ್ಣ ಆತ್ಮರಾಗಿರಿ. ಸ್ವರ್ಗದ ರಾಜ್ಯಕ್ಕೆ ಯೋಗ್ಯರಾಗಿ. ಮಧುರ ಮಕ್ಕಳೇ ಮರೆತಿರಬೇಡಿ, ತಂದೆಯ ನೆಲಬೈ ನಿಮ್ಮ ಶಕ್ತಿ. ಈ ಜನ್ಮದೆ ಸುವರ್ಣ ಮಗಾಶ, ಮಾಲಿ ಜೀವಲೆ ಸಖತತೆ.